ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೆ ಸುಮಾರು ನಮ್ಮ ಅಧ್ಯಕ್ಷರು ಇಂದಿನ ಅಧ್ಯಕ್ಷರು ರಾಜೀನಾಮೆ ಕೊಟ್ಟಂಥ ದಿನದಿಂದ ಇಲ್ಲಿವರೆಗೂ ನಿಮ್ಮದೇ ಆದಂಥ ರೀತಿಯಲ್ಲಿ ವ್ಯಾಖ್ಯಾನವನ್ನು ಮಾಡ್ತಾಯಿದ್ರು. ನಮ್ಮ ಪಕ್ಷದ ವರಿಷ್ಠರು ಶ್ರೀಮತಿ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು, ವೇಣುಗೋಪಾಲ್ರವರು ಮತ್ತು ಇನ್ನು ಅನೇಕ ನಮ್ಮ ರಾಜ್ಯದ ಮತ್ತು ರಾಷ್ಟ್ರದ ನಾಯಕರುಗಳು ಇದಕ್ಕೆ ತೆರೆಯನ್ನು ಹಿಡಿದಿದ್ದಾರೆ. ನನ್ನ ಮೇಲೆ ವಿಶ್ವಾಸ ಬಿಟ್ಟು ನನ್ನ ಜೊತೆಗೆ ಮೂರು ವರ್ಕಿಂಗ್ ಪ್ರೆಸಿಡೆಂಟ್ಸ್ನ ಕಾರ್ಯಾಧ್ಯಕ್ಷರುಗಳನ್ನು ಕೊಟ್ಟು ಒಂದು ಹೊಸ ಟೀಮನ್ನು ಕೊಟ್ಟು ಇದೊಂದು ಜವಾಬ್ದಾರಿಯನ್ನು ಅಧಿಕಾರ ಅನ್ನೋ ಮಾತನ್ನು ಬಿಟ್ಟು ಇದು ಅಧಿಕಾರ ಇಲ್ಲ, ಇದೊಂದು ಜವಾಬ್ದಾರಿ ಆದಂಥ ಕೆಲಸ ಅಂಥೇಳಿ ನಮ್ಮನ್ನು ನಂಬಿ ಇವತ್ತು ಈ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಾನು ಮೊದಲಿಗೆ ನನ್ನ ಮೇಲೆ ಮತ್ತು ನಮ್ಮ ಮೂರು ಜನ ಕಾರ್ಯಾಧ್ಯಕ್ಷರ ಮೇಲೆ, ನಮ್ಮೆಲ್ಲ ನಾಯಕರುಗಳು ವಿಶ್ವಾಸ ಇಟ್ಟು ಕಾಂಗ್ರೆಸ್ ಪಕ್ಷದ ಬಲವರ್ಧನೆಗೆ ಈ ಅವಕಾಶ ಕೊಟ್ಟದಕ್ಕೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೆ, ರಾಹುಲ್ ಗಾಂಧಿಯವ್ರಿಗೆ, ಪ್ರಿಯಾಂಕಾ ಗಾಂಧಿಯವ್ರಿಗೆ ನಾವು ಎಲ್ಲ ಕಾರ್ಯಕರ್ತರ ಪರವಾಗಿ, ಇದು ಬರೀ ನಾವು ಅಧ್ಯಕ್ಷ ಆಗಬೇಕು ಕಾರ್ಯಾಧ್ಯಕ್ಷ ಆಗಬೇಕು ಅಂತ ನಾವು ಮಾತ್ರ ಬಯಸಿರಲಿಲ್ಲ. ಇದು ಕಾರ್ಯಕರ್ತರ ನಾಯಕರ ಧ್ವನಿಯಾಗಿದ್ದಿತ್ತು. ಕಾರ್ಯಕರ್ತರ ಧ್ವನಿ ಇವತ್ತು ಅವರಿಗೆ ತಲುಪಿ ಮುಖಂಡರುಗಳು ಅಭಿಪ್ರಾಯ ಕೂಡ ಸಲ್ಲಿಸಿ ಇವತ್ತು ಈ ಅವಕಾಶವನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ನಾವು ಮೂರು ಜನನು ಸೇರಿ ನಮ್ಮ ಕಾರ್ಯಕರ್ತರಿಗೆ ನಮ್ಮ ನೇಮಕ ಮಾಡಿದಂಥ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೇವೆ. ನಮ್ಮ ಮೊದಲನೇ ಜವಾಬ್ದಾರಿ ಈ ಕಾರ್ಯಕರ್ತರು ಮತ್ತು ನಮ್ಮ ನಾಯಕರು ಇಟ್ಟಿರುವಂಥ ನಮ್ಮ ಮೇಲಿರುವಂಥ ಒಂದು ನಂಬಿಕೆ, ಪಕ್ಷದ ಈ ಪಕ್ಷವನ್ನು ಈ ರಾಷ್ಟ್ರದಲ್ಲಿ ಆಗ್ತಾ ಇರುವಂಥ ಒಂದು ರಾಜಕೀಯ ಕೂಡ ನೀವೆಲ್ಲ ಗಮನಿಸ್ತಾ ಇದ್ದೀರಿ. ಇಡೀ ದೇಶದಲ್ಲಿ ಒಂದು ದೊಡ್ಡ ಜವಾಬ್ದಾರಿ ಬಿಜೆಪಿಯವರಿಗೆ ಕೊಟ್ಟಿದ್ರು ಕೂಡ ಪಾಪ ಅವರಿಗೆ ಸಾಕಾಗ್ತಾ ಇಲ್ಲ. ಇಡೀ ಒಂದೊಂದೇ ರಾಜ್ಯವನ್ನು ಈ ಭೂಪಟದಿಂದನೇ ತೆಗಿಬೇಕು ಅಂತೇಳಿ ಪಾಪ ಹೊರಟಿದ್ದಾರೆ. ಬಟ್ ಒಂದು ಮಾತ್ರ ನನ್ನ ವಿರೋಧ ಪಾರ್ಟಿಯವರಿಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ, ಬಿಜೆಪಿ ಸ್ನೇಹಿತರುಗಳಿಗೆ, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇರಲಿಕ್ಕೆ ಮಾತ್ರ ಇಲ್ಲ, ನಮಗೆ ಆದಂಥ ಈ ಪಕ್ಷಕ್ಕೆ ಒಂದು ಜವಾಬ್ದಾರಿ ಇದೆ. ಕಾಂಗ್ರೆಸ್ ಪಕ್ಷ ಮಾತ್ರ ಈ ದೇಶವನ್ನು ಒಗ್ಗಟ್ಟಾಗಿಡಲಿಕ್ಕೆ ಸಾಧ್ಯ. ಕಾಂಗ್ರೆಸ್ ಪಾರ್ಟಿ ಕ್ಯಾನ್ ಓನ್ಲಿ ಕೀಪ್ ದಿಸ್ ಕಂಟ್ರಿ ಯುನೈಟೆಡ್ ಆ್ಯಂಡ್ ಗಾಂಧಿ ಫ್ಯಾಮಿಲಿ ಕ್ಯಾನ್ ಓನ್ಲಿ ಕೀಪ್ ದಿಸ್ ಕಾಂಗ್ರೆಸ್ ಯುನೈಟೆಡ್. ಇದು
ಯಾರು ಮುಚ್ಚಲಿಕ್ಕೆ ಸಾಧ್ಯ ಇಲ್ಲ. ಅಧಿಕಾರ ನಮಗೆ ಬರ್ತದೆ, ಅಧಿಕಾರ ಹೋಗ್ತದೆ. ಗಾಂಧಿ ಫ್ಯಾಮಿಲಿಗೆ ಯಾವತ್ತು ಅಧಿಕಾರ ಏನು ಬೇಕಾದ್ರೂ 10 ವರ್ಷನೇ ಪ್ರೈಮ್ ಮಿನಿಸ್ಟರ್ ಆಗ್ಬೋದಾಗಿತ್ತು. ಈ ದೇಶದ ಆರ್ಥಿಕ ವ್ಯವಸ್ಥೆ ಇವರು ಅಂತಾರಾಷ್ಟ್ರ ಮಟ್ಟದಲ್ಲಿ ನಮ್ಮ ಮೇಲೆ, ಭಾರತದ ಮೇಲೆ ಇಟ್ಟಿರೋಂಥ ನಂಬಿಕೆ, ಇಲ್ಲಿರೋ ವಹಿವಾಟು, ಇಲ್ಲಿ ಜನಸಂಖ್ಯೆ, ಇದೆಲ್ಲ ಗಮನದಲ್ಲಿ ಇಟ್ಕೊಂಡೇ ಒಬ್ಬ ಆರ್ಥಿಕ ತಜ್ಞನನ್ನು ಗಾಂಧಿ ಕುಟುಂಬ ತನ್ನ ಸ್ಥಾನವನ್ನು ತ್ಯಾಗ ಮಾಡಿ ಇವತ್ತು ಮನಮೋಹನ್ ಸಿಂಗ್ರವ್ರಿಗೆ ಆ ಜವಾಬ್ದಾರಿಯನ್ನು ಕೊಟ್ಟು, ರಾಹುಲ್ ಗಾಂಧಿಯವರು ಆಗ್ಬೋದಾಗಿತ್ತು, ಸೋನಿಯಾ ಗಾಂಧಿಯವರು ಆಗಬೇಕಾಗಿತ್ತು, ನನಗೆ ಬೇಡ ಅಂಥೇಳಿ ಈ ದೇಶಕ್ಕೋಸ್ಕರ ತ್ಯಾಗ ಮಾಡಿದಂಥ ಇತಿಹಾಸದ ಪುಟದಲ್ಲಿ ಈ ಪಕ್ಷ ಸೇರಿಕೊಂಡಿದೆ. ಸೊ ಅವರು ನಮ್ಮ ನಾಯಕರುಗಳು ಈ ರೀತಿ ಚಿಂತೆ ಮಾಡಿಕೊಂಡು ಈ ದೇಶನ ಉಳಿಸ್ತಾ ಇರೋಂಥ ಸಂದರ್ಭದಲ್ಲಿ ನಾವು ಈ ಪಕ್ಷದ ಅಡಿಪಾಯವನ್ನು ಕಟ್ಟಲಿಕ್ಕೆ, ನಾವು ಬರೀ 3 ಜನ ಮಾಡ್ತೀವಿ ಅಂತ ನಾನು ಹೇಳಲಿಕ್ಕೆ ನಾವು ತಯಾರಿಲ್ಲ. ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡೋಗಿ ಇಡೀ ರಾಜ್ಯದ ಕಾರ್ಯಕರ್ತರನ್ನ ಅವ್ರಿಗೆ ಶಕ್ತಿ ಕೊಟ್ಟು ಅವರೇನು ಇವತ್ತು ಈ ಉತ್ಸಾಹ ತೋರಿಸ್ತಾ ಇದ್ದಾರೆ, ನೀವು ಮಾಧ್ಯಮದಲ್ಲಿ ಎಲ್ಲ ಸ್ನೇಹಿತರುಗಳು ಬರಿತಾ ಇದ್ದೀರಿ, ನಿಮ್ಮ ಕಣ್ಣಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ, ನಿಮ್ಮ ಕ್ಯಾಮ್ರಾಗಳು ಕೂಡ ಹಿಡಿತಾ ಇದೆ. ಸೊ ಇದನ್ನು ನೀವು, ನಾವೇನು ಹೊಸದಾಗಿ ನಿಮಗೆ ನಾವು ಮಾರ್ಕೆಟಿಂಗ್ ಮಾಡೋ ದೃಷ್ಟಿಯಿಂದ ನಾವೇನು ಹೇಳ್ತಾ ಇಲ್ಲ, ಇದಕ್ಕೆ ನಿಮ್ಮ ಕ್ಯಾಮ್ರಾ ಕಣ್ಗಳೇ ಸಾಕ್ಷಿಯಾಗಿ ಉಳ್ಕೊಂಡಿದೆ. ಸೊ ಈ ಹಿನ್ನೆಲೆಯಲ್ಲಿ ನಮ್ಮ ಕಾರ್ಯಕರ್ತರನ್ನ ಹುರುಪನ್ನು ಮತ್ತೆ ಅವರ ಆಸೆ, ಈ ದೇಶದ ಆಸೆ ಎರಡು ಒಂದೇ ಆಗಿರಬೇಕು ಅನ್ನೋ ದೃಷ್ಟಿಯಿಂದ ಈ ಪಕ್ಷವನ್ನು ಮಾಸ್ ಬೇಸ್ ಪಾರ್ಟಿಯಾಗಲ್ಲ, ಒಂದು ಕೇಡರ್ ಬೇಸ್ ಪಾರ್ಟಿಯಾಗಿ ನಾವು ಈ ರಾಜ್ಯದಲ್ಲಿ ಕಟ್ಟಬೇಕು ಅನ್ನೋದು ನಮ್ಮ 4 ಜನ ನಾವು ಕೂತ್ಕೊಂಡು ಚರ್ಚೆ ಮಾಡಿ ಅದಕ್ಕೆ ಯೋಜನೆಗಳನ್ನು ನಾವು ಸಿದ್ಧ ಮಾಡಲಿಕ್ಕೆ ತೀರ್ಮಾನ ಮಾಡ್ತಾ ಇದ್ದೇವೆ. ಇದು ನಮ್ಮ ಮೊದಲನೆಯ ಆದ್ಯತೆ. ಎರಡನೇದು, ಇವತ್ತು ಇಡೀ ಪ್ರಪಂಚ, ಇವತ್ತು ನಮ್ಮ ಕೆರನ ಈ ವಿಚಾರದಲ್ಲಿ ನಾವು ತೊಂದರೆ ಅನುಭವಿಸ್ತಾ ಇದ್ದೇವೆ. ಭಾರತಕ್ಕೂ ಇದು ಸೋಂಕು ಬಂದಿದೆ. ಭಾರತ ಸರ್ಕಾರ ಏನು ಕ್ರಮ ಕೈಗೊಳ್ಳಬೇಕಾಯಿತು, ಏನಾಯಿತು ಅಂತ ಈಗ ನಾನು ಟೀಕೆ ಟಿಪ್ಪಣಿಗೆ ಜವಾಬ್ದಾರಿಯನ್ನು ನುಂಚಿಕೊಳ್ಳಿಕ್ಕೆ ನಮ್ಮ ಪಕ್ಷ ನಾವು ತೀರ್ಮಾನ ಮಾಡೋಕ್ಕೆ ಹೋಗುವುದಿಲ್ಲ. ಸರ್ಕಾರ ಜನರನ್ನ ರಕ್ಷಣೆ ಮಾಡಲಿಕ್ಕೆ ಏನು ಜವಾಬ್ದಾರಿಯನ್ನು ತೆಗೆದುಕೊಳ್ತದೋ ಅದ್ರ ಜೊತೆ ಸ್ಪಂದಿಸ್ಲಿಕ್ಕೆ, ಸಹಕಾರ ಕೊಡಲಿಕ್ಕೆ ನಾವು ಸಿದ್ಧ ಇದ್ದೇವೆ. ಆದರೆ ಇದ್ರ ನೆಪದಲ್ಲಿ ಈ ದೇಶದಲ್ಲಿ ಆರ್ಥಿಕ ಮುಗ್ಗಟ್ಟನ್ನು ಇದರ ಹೆಸರಿನಲ್ಲಿ ಅವರು ನುಂಚಿಕೊಳ್ಬಾರ್ದು ಅನ್ನೋದನ್ನು ಅವ್ರಿಗೂ ಕೂಡ ಒಂದು ಕಿವಿ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಏಕೆಂದರೆ ಪ್ರತಿ ಒಂದು ಹಂತದಲ್ಲೂ ಕೂಡ ತಂದೇ ಆದಂಥ ಒಂದು ಪ್ರತಿಯೊಂದು ಸಣ್ಣ ಕುಟುಂಬದಲ್ಲಿ ಒಬ್ಬ ನೌಕರಿಂದ ಹಿಡಿದು ಒಬ್ಬ ವ್ಯಾಪಾರಗಾರನಿಂದ ಹಿಡಿದು ಎಲ್ಲರಿಗೂ ಕೂಡ ಇದರಿಂದ ಭಾಳ ಎಫೆಕ್ಟ್ ಆಗ್ತಾ ಇದೆ. ಅದನ್ನು ಕೂಡ ಗಮನದಲ್ಲಿಟ್ಕೊಂಡು ಸರ್ಕಾರ ತೀರ್ಮಾನ ಮಾಡಬೇಕೇ ಹೊರತು ನಿಮ್ಮ ಖಜಾನೆ ಹಣ ಇಲ್ಲ ಅನ್ನೋ ನೆಪವನ್ನು, ಈ ಒಂದು ಕಾಯಿಲೆನ ನೀವು ನೆಪ ಮಾಡಬಾರ್ದು. ಇದು ನಮ್ಮ ನಮ್ರತೆಯ ತಮಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆಮೇಲೆ ದೆಹಲಿಗೆ ನಾನಾಗಲಿ, ನಮ್ಮ ಅಧ್ಯಕ್ಷಗಳು ಕಾರ್ಯಾಧ್ಯಕ್ಷಗಳಾಗಲಿ ಇನ್ನ ಹೋಗಿ ನಾವು ಭೇಟಿ ಮಾಡೋಕ್ಕೆ ಹೋಗಿಲ್ಲ, ನಾನು ಆತುರದಲ್ಲಿಲ್ಲ.
ನಾವು ನಮ್ಮ ಅಸೆಂಬ್ಲಿ ಸೆಷನ್ ಮುಗಿದ ಮೇಲೆ ಅಲ್ಲಿ ಪಾರ್ಲಿಮೆಂಟು ನಡೀತಾ ಇದೆ. ನಮ್ಮ ನಾಯಕರಿಗೆ ನಾವು ಅಭಿನಂದನೆ ಸಲ್ಲಿಸಬೇಕಾಗಿದೆ, ಅವರಿಂದ ಮಾರ್ಗದರ್ಶನ ಪಡಿಬೇಕಾಗಿದೆ. ನಾವು 3 ಜನ ಜೊತೆಗೆ ನಮ್ಮ ವಿರೋಧ ಪಕ್ಷದ ನಾಯಕರುಗಳು, ನಮ್ಮ ಸೀನಿಯರ್ ನಾಯಕರುಗಳು ಒಟ್ಟಾರೆ ಸೇರಿ ಒಂದು 15 ಜನ ಒಟ್ಟಿಗೋಗಿ ನಾವು ಶ್ರೀಮತಿ ಸೋನಿಯಾ ಗಾಂಧಿಯವ್ರನ್ನ, ರಾಹುಲ್ ಗಾಂಧಿಯವ್ರನ್ನ ಮತ್ತು ನಮ್ಮ ಇತರೆ ಪಕ್ಷದ ವರಿಷ್ಠರನ್ನ ಭೇಟಿ ಮಾಡಿ ಬರೋಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸೊ ಅದಕ್ಕೆ ಅವರ ಟೈಮನ್ನು ನೋಡಿ ಅಲ್ಲಿಯ ಪರಿಸ್ಥಿತಿ ತೆಗೆದುಕೊಂಡು ದಿನಾಂಕ ನಿಗದಿ ಮಾಡಿ ಅಲ್ಲಿಗೆ ಹೋಗೋರಿದ್ದೇವೆ. ಏಕೆಂದರೆ ಅಲ್ಲಿ ಪಾರ್ಲಿಮೆಂಟ್ನೂ ಗಮನದಲ್ಲಿ ಇಟ್ಕೋಬೇಕು, ನಮ್ಮ ಅಸೆಂಬ್ಲಿ ಟೈಮನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಇದಿಟ್ಕೊಂಡು ನಾವು ಹೊರಡ್ತೇವೆ. ಈ ಮಧ್ಯದಲ್ಲಿ ಸಮಯ ಸಮಾರಂಭಗಳು ಇವೆಲ್ಲ ಕೂಡ ಎಲ್ಲೆಲ್ಲಿ ಬ್ರೇಕ್ ಹಾಕಬೇಕೋ, ಮಿತಿ ಎಲ್ಲಿ ಮಾಡಬೇಕೋ ಇವೆಲ್ಲ ಕೂಡ ನಾವು ಗಮನದಲ್ಲಿದೆ. ಕೆಲವು ಮಾಧ್ಯಮದಲ್ಲಿ ದೆಹಲಿಯ ನಮ್ಮ ನಾಯಕರು ಅವರು ಬರ್ತಾರೆ ಇವ್ರು ಬರ್ತಾರೆ ಅಂತೇಳಿ ಕೆಲವೆಲ್ಲ ಬರೀತಾ ಇದ್ದಾರೆ. ನಾನು ಸದ್ಯಕ್ಕೆ ಯಾರ ಹತ್ರ ನಾನು ಮಾತಾಡಿಲ್ಲ, ನಾ ಇನ್ನೂ ಯಾರಿಗೂ ಆಹ್ವಾನನೂ ಕೊಟ್ಟಿಲ್ಲ, ಯಾರನ್ನು ಭೇಟಿನೂ ಮಾಡಿಲ್ಲ. ಸುಮ್ಮನೆ ಯಾವುದೋ ಒಲ್ಲ ಮೂಲಗಳಿಂದ ಬಂತು, ಶಿವಕುಮಾರ್ ಜೋಬಿಂದ ಬಂತು, ಕಾರ್ಯಾಧ್ಯಕ್ಷರ ಜೋಬಿಂದ ಬಂದ್ಬಿಡ್ತು, ಬಾಯಿಂದ ಬಂತು, ಬಲ್ಲ ಮೂಲಗಳಿಂದ ತಿಳಿದು ಅಂಥೇಳಿ ಯಾರು ಏನು ಬಿಂಬಿಸಕ್ಕೆ ಹೋಗಬೇಡಿ. ಏನಾರಿದ್ರೆ ನೇರವಾಗಿ ಕಾರ್ಯಾಧ್ಯಕ್ಷರುಗಳೇ ಮಾತಾಡ್ತಾರೆ, ನಾನೇ ಮಾತಾಡ್ತೀನಿ. ನಿಮ್ಮ ಬಲ್ಲ ಮೂಲಗಳು ಎಲ್ಲ ಸುಳ್ಳಾಗಿ ಹೋಗ್ತದೆ. ವಿ ಆರ್ ವೆರಿ ಟ್ರಾನ್ಸ್ಪರೆಂಟ್, ವಿ ವಿಲ್ ಬಿ ವೆರಿ ಟ್ರಾನ್ಸ್ಪರೆಂಟ್. ಇದು ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಇದ್ರ ಜೊತೆಗೆ ನಮಗೆ ಎಲ್ಲ ಸಮಾಜದ ಎಲ್ಲ ಸೆಕ್ಷನ್ಸ್ನ ಒಟ್ಟಿಗೆ ತೆಗೆದುಕೊಂಡು ಹೋಗೋದು ನಮ್ಮ ಜವಾಬ್ದಾರಿ. ಒಂದು ಹೊಸ ಅಧ್ಯಾಯಕ್ಕೆ ಕಾಂಗ್ರೆಸ್ ಪಕ್ಷ ಇರೋದು ಎಲ್ಲರನ್ನ ಕೂಡಿಸ್ಕೊಳ್ಳಿಕ್ಕೆ, ಎಲ್ಲ ಸಮಾಜವನ್ನು ಎಲ್ಲ ವರ್ಗದ ಜನರನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗಲಿಕ್ಕೆ, ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರವ್ರಿಗೂ ಕೂಡ ಏನೇನು ಅವ್ರವ್ರಿಗೆ ಜವಾಬ್ದಾರಿ ಇದೆ, ಯಾವ್ಯಾವ ವೃತ್ತಿ ಇದೆ, ಎಲ್ಲ ವೃತ್ತಿಗೂ ಕೂಡ ಅವ್ರಿಗೆ ಸಲ್ಲಿಸಬೇಕಾದಂಥ ಗೌರವವನ್ನು. ಬರೀ ನಾನು ಜಾತಿ ಮೇಲೆ ಮಾತಾಡ್ತಾ ಇಲ್ಲ, ನಾನು ನೀತಿ ಮೇಲೂ ಕೂಡ ನಾನು ಮಾತಾಡ್ತಾ ಇದ್ದೇನೆ. ಇದು ನಮಗೆ ಭಾಳ ಇಂಪಾರ್ಟೆಂಟ್. ನಾವು ನಂಬರ್ ಬಗ್ಗೆ ನಮಗೆ ಕೇಂದ್ರದಲ್ಲಾಗಲಿ ರಾಜ್ಯದಲ್ಲಾಗಲಿ ನಮ್ಗೆ ಯಾರು ಗಾಬರಿ ಏನಿಲ್ಲ. ನಮಗೆ ಕ್ವಾಂಟಿಟಿ ಈಸ್ ನಾಟ್ ಇಂಪಾರ್ಟೆಂಟ್, ಕ್ವಾಲಿಟಿ ಈಸ್ ಇಂಪಾರ್ಟೆಂಟ್. ಕ್ವಾಂಟಿಟಿ ಯಾವತ್ತು ಬದಲಾವಣೆ ಆಗ್ತದೆ, ಯಾವತ್ತು ಏನು ಬದಲಾವಣೆ ಮಾಡ್ಬೋದು ಅಂತ ಕೂಡ ನಮಗೆ ಅರಿವಿದೆ. ಈಗ ನಮ್ಮ ಪ್ರಯಾರಿಟಿ ಈಸ್ ಕ್ವಾಲಿಟಿ, ಶಿಸ್ತು. ಇದನ್ನು ಗಮನದಲ್ಲಿಟ್ಕೊಂಡು ನಾನು ಕೆಲಸವನ್ನು ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡೋಗಿ ಈ ಕೆಲಸ ನಾನು ಮಾಡ್ತೇನೆ. ಆಮೇಲೆ ಬೇರೆ ಬೇರೆ ಕಾರ್ಯಕ್ರಮನ ನಾನು ನಿಮಗೆ ತಿಳಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.